ಸರು ಏ ಸರು ಎದ್ದೇಳು ಸರು. ಅಲ್ಲಿ ನೋಡು. ಯಾಕೋ ಹೀಗ್ ಮಾಡ್ದೆ? ನಂಗೊಂದ್ ಮಾತು ಹೇಳ್ದೆ ಇಲ್ಲಿ ಕರ್ಕೊಂಡ್ ಬಂದಿದ್ಯಲ್ಲ, ನಾನು ಇಲ್ಲಿ ಕರ್ಕೊಂಡ್ ಬರ್ಬೇಕು ಅಂತ ನಿಂಗೆ ಯಾಕೋ ಅನ್ನಿಸ್ತು? ನೀನವತ್ತು ನನ್ನ ಪಿಕ್ಚರ್ ಕರ್ಕೊಂಡು ಹೋಗಿದ್ದೆ, ಜ್ಞಾಪಕ ಆಯ್ತಾ ಸರು? ಅಮೃತಧಾರೆ. ಪ್ರಪಂಚದಲ್ಲಿ ಪ್ರೀತಿ ಮಾಡೋ ಪ್ರತಿಯೊಬ್ರು ಒಂದೇ ಒಂದ್ಸಾರಿ ತಾನ್ ಪ್ರೀತಿಸೋರ್ನ ಕರ್ಕೊಂಡು ತಾಜ್ ಮಹಲ್ ಹೋಗ್ಬೇಕು, ಅದ್ರ ಮುಂದೆ ನಿಂತು ಐ ಲವ್ ಯು ಹೇಳ್ಬೇಕು ಅನ್ಕೋತಾರೆ. ಅದನ್ನ ನೋಡೋಕೆ ಪ್ರೇಮಿಗಳು ಪ್ರಪಂಚದ ಯಾವ್ಯಾವ ಮೂಲೆಯಿಂದೆಲ್ಲ ಬರ್ತಾರೆ. ನನಗಿರೋ ಒಂದೇ ಒಂದು ಆಸೆ ಏನ್ ಗೊತ್ತದನು, ನಾನು ಸಾಯೋದ್ರೊಳಗೆ ಒಂದೇ ಒಂದ್ಸಾರಿ ಅದನ್ನ ನೋಡ್ಬೇಕಣ್ಣು. ನೀನ್ ಅವತ್ತು ಆಸೆ ಪಟ್ಟೆ ಅಲ್ವಾ, ಅದಕ್ಕೆ ಕರ್ಕೊಂಬಂದೆ. ಖುಷಿ ಆಗ್ತಿದ್ಯಾ? ಖುಷಿನಾ? ಸ್ವರ್ಗನೇ ಕೈಗೆ ಸಿಕ್ತ ಸಂತೋಷ ಆಗ್ತಿದೆ ನನ್ಗೆ. ಸರಿ ನೀನ್ ಹೋಗು ಸರು. ಒತ್ತಾದ್ರೆ ಸೂರ್ಯ ನೆತ್ತಿಗೆ ಬರ್ತಾನೆ, ಬಿಸಿಲು ಜಾಸ್ತಿ ಆಯ್ತದೆ, ಕಾಲ್ ಸುಟ್ಟೋಯ್ತದೆ. ಆ ಉರಿಯೋ ಬಿಸಿಲಲ್ಲಿ ಜನಗಳ ಸದ್ದಲ್ಲಿ ನೀನ್ ಅಷ್ಟೊಂದು ಇಷ್ಟಪಟ್ಟಿರೋ ಈ ತಾಜ್ ಮಹಲ್ನ ಹತ್ರದಿಂದ ನೀನ್ ತೃಪ್ತಿಯಾಗಿ ನೋಡಕ್ ಆಗಲ್ಲ. ಅದಕ್ಕೆ ಒತ್ತಾರೆನೆ ಕರ್ಕೊಂಬಂದ್ಬಿಟ್ಟಿದೀನಿ. ನಿನ್ಗೆ ಎಷ್ಟಿಷ್ಟ ಆಗುತ್ತೋ ಅಷ್ಟೊತ್ ನೋಡ್ಕೊಂಬಾ. ನೀನು ಬಾದನು? ನೀನ್ ನೋಡ್ಕೊಂಬಾ. ಸರಿ. ಧನು, ಹತ್ರ ನಿಂತ್ಕೊಂಡು ಇದನ್ನ ನೋಡ್ತಾ ಇದ್ರೆ ಎದೆ ಝಲ್ ಅನ್ನತ್ತೆ. ಪ್ರೀತಿಸ್ದೊಳಗೋಸ್ಕರ ಇದನ್ನ ಕಟ್ಸಿದಾನೆ ಅಂದ್ರೆ ಅವನವಳನ್ನ ಎಷ್ಟು ಪ್ರೀತಿಸಿರ್ಬೇಕಲ್ಲ. ಇದನ್ನ ಇಲ್ಲೇ ಕೊಡ್ಬೇಕಂತ ತಂದಿದ್ಯಾ? ನೀನ್ ಕೊಡೋ ತನಕ ನನ್ ಕೈ ಕಾಯಕ್ಕಾಗಲ್ಲ ಕಣೋ. ಇದೆಲ್ಲ ನಂದಿರೋದನ್ನು ಹಾಕೋತೀನಿ. ಬಳೆ ತುಂಬಾ ಚೆನ್ನಾಗಿದೆ ಕಣೋ. ನೀನ್ ಇದ್ರಲ್ಲಿ ಇಟ್ಟಿದ್ದೆಲ್ಲ ಹಾಕೊಂಡಿದ್ದೀನಿ, ಆದ್ರೆ ಇದನ್ನ ನಾನ್ ಕಟ್ಕೊಳಕ್ಕಾಗಲ್ಲ, ನೀನೇ ಕಟ್ಬೇಕು. ಕಟ್ಟುದನು, ಕಟ್ಟುದಕ್ಕೆ ತಾನೇ ಇಲ್ಲಿ ಕರ್ಕೊಂಡ್ ಬಂದಿದ್ಯಾ? ಕಟ್ಟು. ಧನು, ಧನು, ನಿದ್ದೆ ಮಾಡ್ತಿದ್ಯಾ? ಎದ್ದೇಳೋ, ಎದ್ದೇಳೋ. ಧನು, ಧನು.
ಮಾತಾಡ್ದನು. ಏನಾಯ್ತು ಧನು? ಧನು ಎದ್ದೇಳು ಧನು. ಧನು ಧನು ಎದ್ದೇಳು. ಏನಾಯ್ತು ಧನು? ನಾನ್ ಕಣೋ ಸರು. ಎದ್ದೇಳು, ನನ್ ಜೊತೆ ಮಾತಾಡು ಧನು. ಧನು ನನ್ನೊಬ್ಳಿಗೆ ಭಯ ಆಗ್ತಿದೆ ಧನು. ಧನು ಧನು ಎದ್ದೇಳು. ನಿನ್ನಮ್ಮ ಆಗ್ತಿದ್ದ ಮಾತಾಡು ಧನು. ಧನು ನನಗೆ ನಿನ್ ಬಿಟ್ರೆ ಬೇರೆ ಯಾರು ಇಲ್ಲ ಕಣೋ. ನೀನು ಇಲ್ಲ ಅಂದ್ರೆ ನಾನು ಅನಾಥೆ ಆಗೋಗ್ತೀನಿ ಕಣೋ. ಧನು ಎದ್ದೇಳು, ಮಾತಾಡು. ಸರು, ಎಲ್ಲಾರು ಒಂದ್ ಹುಡುಗಿ ಮುಖ ನೋಡಿ ಅವಳ ಕಣ್ಣು ನೋಡಿ ಪ್ರೀತಿ ಶುರು ಆಯ್ತು ಅಂತಾರೆ. ಆದ್ರೆ ನನಗ್ ಪ್ರೀತಿ ಶುರುವಾಗಿದ್ದು ನಿನ್ ಕಾಲನ್ನ ನೋಡಿ ಸರು. ನಾನು ಅವತ್ ಕೊಟ್ಟಿದ್ ಗೋಣಿ ತಾಟು, ಒಂದಿಡಿ ಅನ್ನ ನನಗೆ ಇಷ್ಟೊಂದು ಪ್ರೀತಿ ಕೊಡುತ್ತೆ ಅಂತ ಗೊತ್ತೇ ಇರ್ಲಿಲ್ಲ ಸರು. ಪ್ರೀತಿಸ್ತವಳ ಜೊತೆ ಜೀವನ ಪೂರ್ತಿ ಬದುಕ್ಬೇಕು ಅಂದ್ರೆ ಕೇಳ್ಕೊಂಬಂದಿರ್ಬೇಕಂತೆ. ನೀನ್ ನನ್ನನ್ ಪ್ರೀತಿಸಿದೆ ನನ್ ಪುಣ್ಯ, ಆದ್ರೆ ಆ ಪ್ರೀತಿ ಪಡೆಯೋಷ್ಟು ಪುಣ್ಯವಂತ ನಾನಲ್ಲ ಸರು. ಮತ್ತೆ ಸರು, ಇವತ್ತು ನಿನ್ ಹುಟ್ಟದಬ್ಬ. ನಿನ್ ಹುಟ್ಟದಬ್ಬದ ಶುಭಾಶಯಗಳು ಸರು. ನಿನ್ ಹುಟ್ಟದಬ್ಬದ ದಿನಾನೇ ಇಲ್ಲಿ ಕರ್ಕೊಂಬಂದು ತಾಳಿ ಕಟ್ಟಿ ನಿನ್ ಕೈ ಹಿಡಿದು ಜೀವನ ಮಾಡ್ಬೇಕು ಅನ್ಕೊಂಡೆ. ಆದ್ರೆ ಆ ದೇವ್ರಿಗೆ ಅದು ಇಷ್ಟ ಆಗ್ಲಿಲ್ಲ ಅನ್ಸುತ್ತೆ ಸರು. ಕೊನೆಯ ತನಕ ನಿನ್ ಜೊತೆ ಇರ್ಬೇಕು ಅಂತಾನೆ ಬಂದೆ, ಆದ್ರೆ ಅರ್ಧದಲ್ಲೇ ಎಲ್ಲ ಮುಗ್ದೋಯ್ತು ಸರು. ದಯವಿಟ್ಟು ನನಗೆ ಕ್ಷಮಿಸ್ಬಿಡು. ಮತ್ತೆ ನೀನ್ ಹುಟ್ಟದಬ್ಬ ಕೊಡಕ್ಕೆ ಅಂತ ಬಾಗಲ್ಲೇನೋ ಇಟ್ಟಿದ್ದೀನಿ. ನಿನ್ ದಮ್ಮಯ್ಯ ಅಂತೀನಿ, ಅದನ್ನ ತಗೊಂಬಿಡು ಸರು. ನೀವೇನು ತಪ್ಪು ತಿಳ್ಕೊಳಲ್ಲ ಅಂದ್ರೆ ಒಂದ್ ಮಾತು ಹೇಳ. ಈ ಕಾಲ್ಗೆ ಈ ಚಪ್ಪಲಿ ಅಲ್ಲ ಮೇಡಮ್. ಈ ಕಾಲಿಗೆ ಚಪ್ಪಲಿ ಚೆನ್ನಾಗಿದೆ. ಈ ಕಾಲಿಗೆ ಚಪ್ಪಲಿ ತುಂಬಾ ಚೆನ್ನಾಗಿದೆ ಧನು. ಧನು ನೋಡು, ಈ ಕಾಲಿಗೆ ಚಪ್ಪಲಿ ಚೆನ್ನಾಗಿದೆ. ಧನು ಎದ್ದೇಳು, ನಿಜವಾಗ್ಲೂ ಈ ಕಾಲಿಗೆ ಚಪ್ಪಲಿ ಚೆನ್ನಾಗಿದೆ ಕಣೋ. ಧನು ಎದ್ದೇಳು, ಒಂದೇ ಒಂದ್ಸಲ ಈ ಕಾಲಿಗೆ ಚಪ್ಪಲಿ ಚೆನ್ನಾಗಿದೆ ಅಂತ ಒಂದೇ ಒಂದ್ಸಲ ಹೇಳು. ಧನು ಎದ್ದೇಳು. ಧನು ಒಂದೇ ಒಂದ್ಸಲ ಈ ಕಾಲಿಗೆ ಚಪ್ಪಲಿ ಚೆನ್ನಾಗಿದೆ ಅಂತ ಹೇಳು. ಧನು ಹೇಳು, ಒಂದೇ ಒಂದ್ಸಲ ಈ ಕಾಲಿಗೆ ಚಪ್ಪಲಿ ಚೆನ್ನಾಗಿದೆ ಅಂತ ಹೇಳು ಧನು. ಧನು ಒಂದೇ ಒಂದ್ಸಲ ಹೇಳು, ಈ ಕಾಲಿಗೆ ಚಪ್ಪಲಿ ಚೆನ್ನಾಗಿದೆ ಅಂತ ಒಂದೇ ಒಂದ್ಸಲ ಹೇಳು. ಅಮ್ಮ ಮೇಲೆ ಹಕ್ಕುಗಳ ಪಯಣ ಮುಗಿದೋಯಿತು.